ಹೊರಗಡೆ ನಮ್ಮ ಮಾಧ್ಯಮದ ಮಿತ್ರರು ಪ್ರತಿದಿನ ಡೆಡ್ಲೈನ್ ಕೊಡ್ತಾರೆ. ಅವ್ರಿಗೆ ಯಾರು ಮಾಹಿತಿ ಕೊಡ್ತಾರೆ ಆ ರೀತಿ ಡೆಡ್ಲೈನ್ ಕೊಡ್ಲಿಕ್ಕೆ? ಯಾರು ಕೊಟ್ಕೊಂಬಂದ್ರು ಇವ್ರು ಹೇಳಿದ್ರು. ಈಗ 25 ಜನ ಕುಮಾರಸ್ವಾಮಿ ಅವ್ರ ನಾಯಕತ್ವಕ್ಕೆ ಕಾಂಗ್ರೆಸ್ನ ಶಾಸಕರು ಬೆಂಬಲ ಕೊಡ್ಲಿಕ್ಕೆ ತಯಾರಾಗಿಲ್ಲ ಅಂತೇಳಿ ಬಾಂಬೆಗೆ ಹೋದ್ರೆ ನಾವೇನು ಮಾಡೋಕ್ಕಾಗುತ್ತೆ ಅಂತ. ಮತ್ತೆ ಅದೇನು 40 ನಿಮಿಷದ ಕ್ಯಾಸೆಟ್ಟು ರೆಕಾರ್ಡ್ರು ಆ ಫೋನ್ನಲ್ಲಿ ಬಂದಿರತಕ್ಕಂಥದ್ದು, ಅಲ್ಲಿ ಬೇಕು ಬೇಕಾದಂಗೆ ಸಾರ್ವಜನಿಕವಾಗಿ ಇಟ್ಟಿದ್ದಾರೆ ಅಂತೇಳಿ. ಆ ಕೆಲವು ಪ್ರಮುಖವಾದ ಪಾಯಿಂಟ್ ಇಟ್ಟಿರೋದಕ್ಕೆ ನೀವಿನ್ನೂ ಅರ್ಗಿಸ್ಕೊಳ್ಳೋಕ್ಕಾಗಿಲ್ಲ. ಇನ್ನು 40 ನಿಮಿಷದ ನಾನು ಸಾರ್ವಜನಿಕವಾಗಿ ಇಟ್ಟರೆ ಗತಿ ಏನಾಯ್ತದೆ ಅಧ್ಯಕ್ಷರೇ? ಇಡೋಣ, ಇಡಲಿಕ್ಕೋಸ್ಕರಲೇ ಇವತ್ತು ಇದು ಚರ್ಚೆ ನಡೀತಾ ಇರೋದು ಇಲ್ಲಿ. ಇಲ್ಲೇನು ನಾನು ಇಲ್ಲ ಯಡಿಯೂರಪ್ಪನವ್ರಿಗಾಗಲಿ ಇನ್ಯಾರೋ ಮಾತಾಡಿದವ್ರು ಏನಿದ್ದಾರೆ ಅವ್ರಿಗೆ ಈ ರೀತಿನೇ ಮಾತಾಡಿ ಅಂತ ನಾನು ಅವ್ರಿಗೆ ಹೇಳ್ಕೊಟ್ನೆ ಏನಾದರೂ? ಇಲ್ಲ ಅವ್ರು ಯಾರೋ ಹೋದ್ರಲ್ಲ ಇವ್ರು ಕರೆದಾಗ. ನಾನು ಕಳಿಸಿದ್ದಲ್ಲ 1 ನಿಮಿಷ, ಅದಕ್ಕೋಸ್ಕರಲೇ ಇವೆಲ್ಲ ಸತ್ಯ ಹೊರಗೆ ಬರಬೇಕು, ಸತ್ಯ ಹೊರಗೆ ಬರಬೇಕು. ಏನು ಈಲ್ಡ್ ಆಗೋದಲ್ಲ ಹೇಳಿ, ಏನು ಹೇಳಿ ಹೇಳಿ, ಇಷ್ಟೊತ್ತಕ್ಕೆ ಕೂತಿದ್ದೆ ಹೇಳಿದೇನು? ಯಾವ ಶರಣಗೌಡ ನಮ್ಮವ್ರು ಯಾರೋ ಸಂಪರ್ಕ ಮಾಡಿದ್ದಾರೆ ಅಂತೇಳಿ ಅವನಿಗನ್ನಿಸ್ದಾಗ 2 ಬಾರಿ ದೂರವಾಣಿ ಮೂಲಕ ನಿಮ್ಮ ಹತ್ರ ಸಂಪರ್ಕ ಮಾಡಿ ನೀವು ಮಾತಾಡಿ ಹೋಗು ಅಂತ ಹೇಳದಂತ ದಾಖಲೆಗಳನ್ನು ಬೇಕಾದ್ರೆ ನಿಮ್ಮ ಮುಂದೆ ಇಡ್ತೇನೆ, ನೀವೇ ಕಳಿಸ್ಕೊಟ್ಟಿ ಅನ್ನೋದು. ಅಧ್ಯಕ್ಷ, ಅದಕ್ಕೋಸ್ಕರಲೇ ಇವತ್ತು ಸದನದ ಸಮಿತಿ ಮಾಡೋದ್ರಿಂದ ಉಪಯೋಗ ಬರಲ್ಲ ಇವೆಲ್ಲ. ಇಲ್ಲಿ ಪ್ರಶ್ನೆ, ಯಾವ ಫೋನ್ಗಳು ಇವತ್ತು ಅಡ್ವಾನ್ಸ್ ಇದ್ದಾವೆ, ಆ ಫೋನ್ ಎಲ್ಲಿರ್ತವೆ, ಯಾವ ಸಂದರ್ಭದಲ್ಲಿ ಯಾರ್ಯಾರು ಫೋನ್ಗಳು ಎಲ್ಲೆಲ್ಲಿರ್ತವೆ, ಅದ್ರ ಮೇಲೆ ಇವತ್ತು ಹಲವಾರು ತನಿಖೆಗಳಲ್ಲಿ ಯಶಸ್ಸು ಕಾಣ್ತಾ ಇರೋದು ನಮ್ಮ ಅಧಿಕಾರಿಗಳು. ಇವತ್ತು ಅಧ್ಯಕ್ಷರೇ ನನಗೇನು ಕನಸು ಬಿದ್ದಿತ್ತ, ಇವರು ಅವನಿಗೆ ಫೋನ್ ಮಾಡ್ತಾ ಇದ್ದಾರೆ, ಅವನು ನನಗೆ ಫೋನ್ ಮಾಡಿ ಹೇಳ್ಬೋದು ರಾತ್ರಿ 11 ಗಂಟೆಯಲ್ಲಿ. ಇದರ ಸಂಪೂರ್ಣ ಮಾಹಿತಿ ನನಗೆ ಇಡ್ಲಿಕ್ಕೆ ಹೋಗೋದಿಲ್ಲ, ಸದನದಲ್ಲಿ ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ ಅಧ್ಯಕ್ಷ. ಎಸ್, ನನಗೆ ಫೋನ್ ಮಾಡೋದ ನನ್ನ ಪಕ್ಷದ ಅವ್ರ ಕುಟುಂಬಕ್ಕೂ, ನಾಗನಗುಡ್ಡ ಕುಟುಂಬಕ್ಕೂ, ನಮ್ಮ ಕುಟುಂಬಕ್ಕೂ, ನಮ್ಮ ತಂದೆಯವ್ರ ಕಾಲದಿಂದ ಅವರ ದೊಡ್ಡಪ್ಪ ಸದಾಶಿವರೆಡ್ಡಿ ಅಂತ, ನಾವೆಲ್ಲ ಸಣ್ಣ ಹುಡುಗರುಗಳು, ದೇವೇಗೌಡರಿಗೂ ಆ ಕುಟುಂಬಕ್ಕೂ ಸಂಬಂಧ 50 ವರ್ಷದ ಸಂಬಂಧ ಇದೆ. ಅಂಥವನಿವರು ಸಂಪರ್ಕ ಮಾಡಬೇಕಾದ್ರೆ ನಿಜಕ್ಕೂ ಇವ್ರು ಬರ್ತಾರೋ ಇಲ್ವಂತಕ್ಕಂಥದ್ರು ವಿವೇಚನೆ ಬೇಡವ ಅಧ್ಯಕ್ಷರೇ. 50 ವರ್ಷದ ಸಂಬಂಧ ನಂಬುವವ್ರಿಗೂ ಅವ್ನು ಕೇಳಿದ, ನನಗೆ ಕರಿತಾ ಇದ್ದಾರೆ ಏನು ಮಾಡಬೇಕು ಅಂತೇಳಿ, ಏನು ಚರ್ಚೆ ಮಾಡ್ತಾರೆ ಹೋಗಿ ಬಾಪ ಅಂತ, ಇದೇನು ಹೇಳ್ತಾ ಇದ್ದೀನಿ ಹೋಗಿ ಬಾ, ಅದೇನು ಕೇಳ್ಕೊಂಬಾ ಅಂತ. ನಾನು ನಿಮಗೆ ಇಷ್ಟು ದೊಡ್ಡ ಮನಸ್ಸಿದೆ ಅಂತ ಗೊತ್ತೇ ಇಲ್ಲ. ಇಲ್ಲಿ ಅಧ್ಯಕ್ಷರೇ ಇವ್ರೇನೋ ಮಾತಾಡ್ಕೊಂಡು ಈಗ ನಾನೇನೋ ಕದ್ದಾಲಿಕೆ ಮಾಡಿಬಿಟ್ಟಿದ್ದೀನಿ, ನನ್ನಿಂದ ಕದ್ದಾಲಿಕೆ ಆಗಿದೆ. ಅವತ್ತಿನ ರಾಮಕೃಷ್ಣ ಗೌಡರ ಕಾದ ಕದ್ದಾಲಿಕೆ ಪ್ರಕರಣಕ್ಕೂ ಇದಕ್ಕೂ ಭಾಳ ವ್ಯತ್ಯಾಸ ಇದೆ, ಭಾಳ ವ್ಯತ್ಯಾಸಗಳಿದೆ.